आप देख रहे हैं बीजापुर इन्फो, मैं आपके साथ जाफर कलादगी। बिदर और यादगिर जिले होंगे कल से लॉकडाउन, डिस्ट्रिक्ट इंचार्ज मिनिस्टर का ऐलान। महामारी कोरोना COVID-19 के बढ़ते मामलों को मद्देनजर रखते हुए जिला प्रशासन और जनप्रतिनिधियों द्वारा राज्य के सीएम से विचार विमर्श कर बिदर और यादगिर जिले में कल यानी 15 जुलाई की रात 8 बजे से 22 जुलाई की सुबह 5 बजे तक लॉकडाउन लगाने का फैसला किया है, जिसका ऐलान आज बिदर और यादगिर जिले के इंचार्ज मिनिस्टर प्रभु चौहान ने बिदर में एक प्रेस कॉन्फ्रेंस करते हुए किया। इन्होंने बताया कि इस दौरान राशन, मेडिकल शॉप्स जैसे रोजमर्रा की बुनियादी चीजों की दुकानें खुली रहेंगी। ये मूर्तिंगल इंदा COVID-19 कोरोना महामारी देश नली कुड़ा विश्व नली कुड़ा भाल जलद गति इंदा प्रसार आगता इदे, ताऊ कुड़ा ये रोग तड़ली के ಪರಿಸರ ಅವರು ಕೂಡ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪಜಿ ಅವರು, ನಮ್ಮ ಸರ್ಕಾರ ಕರ್ನಾಟಕ 6 ಕೋಟಿ ಮಹಾಜನತೆ ಪರವಾಗಿ ಈ ಕರೋನಾ COVID-19 ಯಾವ ಥರ ಕಡವಾಣಿ ಹಾಕಬೇಕು, ಅವ್ರು ಏನೇನು ನಮ್ಮದು ಸಾಧ್ಯ ಇದೆ ಮಾಡಬೇಕು. ನಿನ್ನೆ ಮುಖ್ಯಮಂತ್ರಿ ಜೊತೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ಎಲ್ಲ ಟೀಮ್ ಸೇರಿ ನಮ್ಮ ಬೀದರ್ ಜಿಲ್ಲೆ ಬಗ್ಗೆ, ಯಾದಗಿರಿ ಜಿಲ್ಲೆ ಬಗ್ಗೆ ನಾನು ಎಲ್ಲ ಇವರನ್ನು ಕೊಟ್ಟಿದ್ದೀನಿ. ಮುಖ್ಯಮಂತ್ರಿ ಜಿ ಅವರು, ಚವಾನ್ ಅವರೇ, COVID-19 ಕರೋನಾ ಹಾಗೆ ತಡಲಿಕ್ಕೆ ಏನೇನು ಸಾಧ್ಯ ಇದೆ ತಾವು ಬೀದರ್ ಡಿ ಸಿ, ಯಾದಗಿರಿ ಡಿ ಸಿ ಎಲ್ಲ ಜೊತೆ ಚರ್ಚೆ ಮಾಡಿ ಎಂ ಪಿ ಆಗಲಿ, MLC ಆಗಲಿ, MLA ಆಗಲಿ ಎಲ್ಲ ಚುನಾವಣಾ ಜನಪ್ರತಿ ಜೊತೆ ಚರ್ಚೆ ಮಾಡಿ ನಮ್ಮ ಮಹಾಜನತೆಗೆ ರಕ್ಷಣೆಗಾಗಿ, ನಮ್ಮ ಸಿ ಎಂ ಹೇಳ್ತಾರ ಲಾಕ್ಡೌನ್ ಸೊಲ್ಯೂಷನ್ ಇಲ್ಲ, ನಾನು ಕೂಡ ಹೇಳ್ತೀನಿ, ಬಟ್ ನಮ್ಮ ಮಹಾಜನತೆಗೆ ಸೊಲ್ಯೂಷನ್ ಸಲುವಾಗಿ, ಅವ್ರ ಜೀವ ಸಲುವಾಗಿ, ಅನ್ವಯ ಕಾರಣಕ್ಕೆ ಮಾಡಬೇಕು ಸಲುವಾಗಿ ನಾನು ನಿನ್ನೆ ಎಲ್ಲ ರೀತಿ ಎಲ್ಲರಿಗೆ ಮಾತಾಡಿ ಈ ಬೀದರ್ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ನಾನು ಎಲ್ಲ ವಿಚಾರ ಬಸ್ ಮಾಡಿ ನಮ್ಮ ಈ ಟ್ರಾನ್ಸ್ಪೋರ್ಟ್ ಟೀಮ್ ಆಗಲಿ ಎಲ್ಲ ರೀತಿ ನಾನು ನಿನ್ನೆಯಿಂದ ಯಾದಗಿರಿ ಮತ್ತು ಬೀದರ್, ನಾನು ಯಾದಗಿರಿ ಮತ್ತು ಬೀದರ್ ಇನ್ಚಾರ್ಜ್ ಮಿನಿಸ್ಟ್ರಿ ನಾತೆ ತಮ್ಮ ಮುಂದೆ ಹೇಳಿಗೆ ಇಚ್ಛೆ ಪಡ್ತಾ ಇದ್ದೀನಿ. ನಾಳೆ 18 ತಾರೀಕು ಇದೆ, ನಾಳೆಯಿಂದ 22 ತಾರೀಕು ತನಕ 1 ವೀಕ್ ಬೀದರ್ ಮತ್ತು ಯಾದಗಿರಿ ಲಾಕ್ಡೌನ್ ಇರುತ್ತೆ. ಏನೇನು ಒಳಗೆ ಸೇರಬೇಕು, ಏನೇನು ಬೀಳಬೇಕು, ತಮ್ಮ ಎಲ್ಲರಿಗೂ ಕಾಪಿ ಕಳಿಸ್ತೀನಿ, ಎಲ್ಲರಿಗೂ ಕಾಪಿ ಕೊಡ್ತೀನಿ. ನಮ್ಮ ಬೀದರ್ ಡಿ ಸಿ ಅವರು, ಯಾದಗಿರಿ ಡಿ ಸಿ ಅವರು ನಮ್ಮ ಸರ್ಕಾರಗಳನ್ನು ಆದೇಶಿತ್ತು. ಮೊದಲು ಕೂಡ ನಾನು 100 ಮೇಲೆ ನಾನು ಲಾಕ್ಡೌನ್ ಮಾಡಿದ್ದೀನಿ. ಈ ಅನಿಸಿಕೆಯನ್ನ ಮೊದಲು ಏನು ಲಾಕ್ಡೌನ್ ಇತ್ತು, ಈ ಥರ ನಾನು ಕೂಡ 1 ವೀಕ್ ನಮ್ಮೆಲ್ಲ ಬೀದರ್ ಮತ್ತು ಯಾದಗಿರಿ ಮಹಾಜನತೆ ಪರವಾಗಿ ಎಲ್ಲ ಇಂದ ಮಹಾರಾಷ್ಟ್ರದ ಜನ ಬರ್ತಾ ಇದ್ದಾರೆ, ತೆಲಂಗಾಣ ಜನ ಬರ್ತಾ ಇದ್ದಾರೆ, ಜಾಸ್ತಿ ಡೇತ್ ಆಗ್ತಾ ಇದೆ, ಬೀದರ್ನಲ್ಲಿ ಜಾಸ್ತಿ ಡೇತ್ ಆಗ್ತಾ ಇದೆ. ಈ ಡೇತ್ ಕಡಿಮೆ ಸಲುವಾಗಿ ಈ ಭಾಳ ಮುಂದಿನ ದಿನದಲ್ಲಿ ಈ ಭಯಾನಕ ಮಹಾಮಾರಿ, ಈ ಕರೋನಾ ಮಹಾಮಾರಿ ನಮ್ಮ ಭಾಳ ಬೆದರಿಕೆ ಆಗತ್ತೆ ಸಲುವಾಗಿ ಕಡವನ ಹಾಕ್ಲಕ್ಕ, ಅವರು ಚೈನ್ ಕಟ್ ಮಾಡ್ಲಕ್ಕ, ಅವರು ಬ್ರೇಕ್ ಹಾಕ್ಲಕ್ಕ ನಾನು ನಾಳೆಯಿಂದ 1 ವೀಕ್ ಸಲುವಾಗಿ ಲಾಕ್ಡೌನ್ ಘೋಷಣೆ ಮಾಡ್ತಾ ಇದ್ದೀನಿ. ತಮ್ಮದು ಹೇಳಿ ಇಚ್ಛೆ ಪಡ್ತೀನಿ, ತಮ್ಮ ಮುಖಾಂತರ ತಾವು ಕೂಡ ನಾನು ಬಾರ್ಬಾರ ಹೇಳ್ತಾ ಇದ್ದೀನಿ, ಪ್ರೇಸ್ ಕೂಡ ನಮ್ಮದು ಭಾಳ ಹೆಲ್ಪ್ ಮಾಡ್ತಾ ಇದ್ದಾರೆ.
ಮಹಾಜನತೆಗೆ ಮನವಿ ಇದೆ, ವಿನಂತಿ ಇದೆ. ಲಾಕ್ಡೌನ್ ತ ಇದೆ, ಬಟ್ ಲಾಕ್ಡೌನ್ನಲ್ಲಿ ಏನೇನು ಮಾಡಬೇಕು? ತಾವು ಹಿಂದೆ ಮಾಡ್ತಾ ಇದ್ದೀರಿ. ಕಂಪಲ್ಸರಿ ವಿದೌಟ್ ಫೇಲ್ ಮಾಸ್ಕ್ ಹಾಕಬೇಕು, ವಿದೌಟ್ ಫೇಲ್ ಸ್ಯಾನಿಟೈಸರ್ ಯೂಸ್ ಮಾಡಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಸರ್ಕಾರ ಆದೇಶ ಪಾಲನೆ ಮಾಡಬೇಕು. ಏನೇನು ಮಾಡಬೇಕು ಎಲ್ಲ ಮಹಾಜನತ ಮಾಡಿದ್ರೆ ಸಾಧ್ಯ ಇದೆ. ಜೀವವಿದ್ದರೆ ಜೀವನ, ಜಾನ್ ಹೇ ತೋ ಜಾನ್ ಹೇ.